ಹಾಯ್, ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಟು ಮೈ ಚಾನಲ್. ನಾನು ನಮ್ಮೂರಲ್ಲಿದ್ದೀನಿ. ಬನ್ನಿ ಹೇಗಿದೆ ನಮ್ಮೂರು ಅಂತ ತೋರಿಸ್ತೀನಿ. ಇದು ಶರಾವತಿ ನದಿ ಇರೋ ಹ್ಯಾಂಗಿಂಗ್ ಬ್ರಿಡ್ಜು. ನಾವು ಬೆಳಿಗ್ಗೆ ಒಂದು 8:30 9 o'clock ರೀಚ್ ಆಗಿದ್ವಿ. ತುಂಬ ಕೂಲಾಗಿತ್ತು ವೆದರು. ತುಂಬ ರಶ್ ಬೇರೆ ಇತ್ತು. ನನ್ನ ಮಗನ ಎತ್ಕೊಂಡು ನಡ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ತುಂಬ ಜನ ಇದ್ದರು. ಅವರು ಪಾಸ್ ಆದಮೇಲೆ ನಾನು ವಿಡಿಯೋ ಮಾಡಿದ್ದು. ನಾನು ನನ್ನ ಮಗನ ಹೋಗ್ತಾಯಿದ್ದೀವಿ ಮುಂದೆ. ನಾನು ನೆಕ್ಸ್ಟ್ ಬ್ರಿಡ್ಜ್ ದಾಟಿದ ಮೇಲೆ 4-wheeler ಎಲ್ಲ ಸಿಗುತ್ತೆ, ಆಟೋ ಏನು ಬೇಕಾದ್ರೂ ಇರುತ್ತೆ. ನಮ್ಮಣ್ಣ ಬರ್ತಾರೆ ಅಲ್ಲಿ ಕರ್ಕೊಂಡು ಹೋಗೋಕ್ಕೆ. ನಡ್ಕೊಂಡು ಹೋಗ್ತಾಯಿದ್ದೀವಿ. ಇದು ಬೇರೆಯವ್ರದ್ದು ತೋಟ. ಎಷ್ಟು ಚೆನ್ನಾಗಿ ಗ್ರೀನ್ ಆಗಿತ್ತು. ಮಳೆ ಬಿದ್ದಿದ್ದಕ್ಕೆ ಕ್ಲೈಮೇಟ್ಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನದಿನೂ ತುಂಬ ಕೂಲಾಗಿತ್ತು. ಬೆಳಿಗ್ಗೆ ಆಗಿದ್ದರೆ ಸಾಯಂಕಾಲ ಆದರೆ ನೀರು ಬಿಡ್ತಾರೆ, ತುಂಬ ಇದಾಗಿರುತ್ತೆ. ತುಂಬ ಕೂಲಾಗಿತ್ತು. ನಮ್ಮ ಮನೆಗೆ ಹೊರಟ್ವಿ. ಇದು ನಮ್ಮ ಮನೆಗೆ ಹೋಗೋ ರೋಡು. ಇನ್ನು ಮಣ್ಣು ರೋಡಲ್ಲೇ ಇದೆ. ಅದು ಯಾವಾಗ ಸರಿ ಆಗುತ್ತೋ ಗೊತ್ತಿಲ್ಲ. ಸ್ವಲ್ಪ ಮಾಡ್ತಾ ಇದ್ದಾರೆ. ಬಂತು ನಮ್ಮ ಮನೆಗೆ. ಅಲ್ಲೊಂದು ಹಸು ನಿಂತಿದೆ ನೋಡಿ. ಇದೇ ನಮ್ಮ ಮನೆ, ನನ್ನ ತವರು ಮನೆ. ತುಂಬ ಕಾಡಿನ ಮಧ್ಯೆ ಇರೋದು. ಅಲ್ಲಿ ಅಕ್ಕಪಕ್ಕದಲ್ಲಿ ಒಂದು 5 6 ಮನೆ ಇರುತ್ತೆ ಅಷ್ಟೇ. ಇದು ಮನೆ ಮುಂದೆ ಇರೋ ಗುಡ್ಡ. ಹೋಗಿದ ತಕ್ಷಣ ತಿಂಡಿ ತಿಂದು ರೆಸ್ಟ್ ಮಾಡ್ತಾಯಿದ್ವಿ. ಈ ಗುಡ್ಡದ ಮೇಲೆ ಒಂದು ಹಳೆಯ ಮರ ಇದೆ, ತುಂಬ ದಪ್ಪ ಹಳೇ ಕಾಲದ ಮರ. ರೆಸ್ಟ್ ಮಾಡಿಕೊಂಡು ಅಡುಗೆಗೆ ಹೋದೆ. ಬನ್ನಿ ಅಡುಗೆಗೆ ಹೋಗೋಣ. ಹಾಯ್, ಫಿಶ್ ಕರಿ ಮಾಡ್ತಾಯಿದ್ದೀವಿ. ಬಾಂಗ್ಡಾ ಫಿಶ್, ಕೊಕೊನಟ್ಟು, ಒಂದು ತೆಂಗಿನಕಾಯಿ ತುರಿದಿರೋದು, ಇದು ರೆಡ್ ಚಿಲ್ಲಿ, ಧನಿಯಾ, ಕೊತ್ತಂಬರಿ ಬೀಜ, ಹುಣಸೆಹಣ್ಣು, ಇದು ಬೆಳ್ಳುಳ್ಳಿ ಎಸ್ಳು, ಆಮೇಲೆ ಅರಿಶಿನ, ರುಬ್ಬಕ್ಕೆ ನೀರು. ಇದು ನಮ್ಮ ಅತ್ತಿಗೆ ಆಯ್ತಾ. ಇಲ್ಲಿ ನಮ್ಮ ಅತ್ತಿಗೆ ಫಿಶ್ ಕ್ಲೀನ್ ಮಾಡ್ತಾಯಿದ್ದಾರೆ. ಅವರಿಗೇ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ಬರೋದು. ನನಗದು ಅಷ್ಟು ಕಂಫರ್ಟ್ ಇಲ್ಲ. ನಾನು ತುಂಬ ರೇರ್ ಮಾಡೋದು. ಇವರಷ್ಟು ಫಾಸ್ಟಾಗಿಯೂ ಮಾಡೋಕ್ಕೆ ಬರೋಲ್ಲ ನನಗೆ. ಅವರು ಫಿಶ್ ಕ್ಲೀನ್ ಮಾಡೋದ್ರಲ್ಲೆಲ್ಲ ತುಂಬ ಎಕ್ಸ್ಪರ್ಟ್. ಈವನ್ ಫಿಶ್ ಕರಿ, ಫಿಶ್ ಫ್ರೈ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ತುಂಬ ಚೀಪಲ್ಲಿತ್ತು ಫಿಶು, ತುಂಬ ಕಮ್ಮಿಗೆ. 100 ರೂಪೀಸ್ಗೆಲ್ಲ ತುಂಬ ಒಂದು ಬುಟ್ಟಿ ಫಿಶ್ ಕೊಡ್ತಾಯಿದ್ದಾರೆ. ಇದು ಮತ್ತಿ ಮೀನು, ತರ್ಲಾ ಮೀನು ಅಂತೀವಿ ನಾವು. ಎಲ್ಲ ಥರದ ಮೀನು ಬರ್ತಾಯಿದೆ ಇವಾಗ. ಮತ್ತಿ, ಬಾಂಗ್ಡ, ಆಮೇಲೆ ಇದು ಪಾಪ್ಲೆಟ್, ಶೀರ್ ಫಿಶ್ ಎಲ್ಲನೂ ಮಿಕ್ಸ್ ಬರ್ತಾಯಿದೆ. ಏನಾದರೂ ತೊಗೊಳ್ಳಿ 100 ರೂಪೀಸ್ ಒಂದು ಬುಟ್ಟಿ.
ಆಗಿದೆ. ನೆಕ್ಸ್ಟ್ ಹುಣಸೆಹಣ್ಣು ಹಾಕೋಣ. ಇನ್ನೊಂದು 5 ನಿಮಿಷ ಚೆನ್ನಾಗಿ ಬಿಟ್ಟರೆ ಆಯಿತು. ಇಷ್ಟ ಆಗಿದೆ, ಇನ್ನೊಂದು ಸ್ವಲ್ಪ ಆಗಬೇಕು. ಇಲ್ಲಿ ಫಿಶ್ ಸಾಂಬಾರಿಗೆ ಮಸಾಲೆ ರುಬ್ಬಿದಾಗಿದೆ. ಇದು ಅದಕ್ಕೆ ಎಷ್ಟು ನೀರು ಬೇಕು ಸೇರಿಸ್ಬಿಟ್ಟು, ಉಪ್ಪು ರುಚಿಗೆ ಎಷ್ಟು ಬೇಕು ಅದು ಸೇರಿಸ್ಬಿಟ್ಟು ಅದನ್ನು ಕುದಿಯೋಕೆ ಇಡಬೇಕು. ಇದು ನಮ್ಮೂರ ಸೈಡೆಲ್ಲ ಮಾಡೋ ಫಿಶ್ ಕರಿ ಇದೆ. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಾಗಿರುತ್ತೆ. ಅದು ಜಾಸ್ತಿ ಏನು ಐಟಮ್ ಎಲ್ಲ ಹಾಕಲ್ಲ. ಚೆನ್ನಾಗಿ ಕುದಿ ಬಂದಮೇಲೆ ಇದರಲ್ಲಿ ಫಿಶ್ ಹಾಕಿದರೆ ಚೆನ್ನಾಗಿ ಬೆಂದ್ಕೊಡುತ್ತೆ. ಯಾಕಂದರೆ ಅದು ಮಸಾಲೆ ಜೊತೆನೇ ಫಿಶ್ ಹಾಕಿ ಕುದಿಯೋಕ್ಕಿಟ್ರೆ ತುಂಬ ಒಂಥರ ಫಿಶ್ ಮುಳ್ಳೆಲ್ಲ ಬಿಟ್ಕೊಂಡು ತಿನ್ನೋಕ್ಕಾಗಲ್ಲ. ಒಂದು ಸಲ ಮಸಾಲೆ ಕುದಿ ಬಂದಮೇಲೆ ಫಿಶ್ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಇವಾಗೆಲ್ಲ ಫಿಶ್ ಹಾಕ್ಬಿಟ್ಟು ಒಂದು ಸಲ ಕುದಿಸಿದ್ರು ಆಯಿತು, ಫಿಶ್ ಕರಿ ಸಾಂಬಾರು ರೆಡಿ. ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಈ ಥರ ಸುತ್ತು ಕುದಿಯೋದು ಗೊತ್ತಾಗುತ್ತಲ್ಲ, ಅಷ್ಟಾದರೆ ಫಿಶ್ ಕರಿ ರೆಡಿ. ಇವಾಗ ನೆಕ್ಸ್ಟ್ ಫಿಶ್ ಫ್ರೈಗೆ ಮಸಾಲ ತೆಗಿತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿರೋ ಮೆಣಸಿನ್ಕಾಯಿ, ಅದು ನಿಮ್ಮ ಕ್ವಾಂಟಿಟಿ ನೋಡಿ ಮಾಡ್ಕೊಳ್ಳಿ. ಅದಾದಮೇಲೆ ಹುಣಸೆ ಹಣ್ಣು, ಹುಳಿ ಖಾರ ಸ್ವಲ್ಪ ಜಾಸ್ತಿ ಇದ್ರೇ ಫಿಶ್ ಫ್ರೈಗೆ ಸ್ಮೆಲ್ ಬರಲ್ಲ. ಆಮೇಲೆ ಬೆಳ್ಳುಳ್ಳಿ, ಇದಕ್ಕೆ ಶುಂಠಿನೂ ಹಾಕೋತಾರೆ, ಶುಂಠಿ ಇರಲಿಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಫಿಶ್ ಸಮುದ್ರದಾಗಿದ್ದರಿಂದ ಸ್ವಲ್ಪ ಉಪ್ಪೇ ಇರುತ್ತೆ. ಫಿಶ್ಶು ನೋಡ್ಕೊಂಡು ಹಾಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಫಿಶ್ ಜೊತೆ ಮಿಕ್ಸ್ ಮಾಡಿದ್ರೆ ಆಯಿತು. ಇದು ರುಬ್ಬಿದಾಗಿದೆ. ಇದೊಂದು ಪಾತ್ರೆಗೆ ಹಾಕ್ಕೊಂಡು ಅದರಲ್ಲಿ ಫಿಶನ್ನು ಎತ್ಬಿಟ್ಟು, ಅದು ಫಿಶ್ಶಿಗೆ ಸ್ಲಿಟ್ ಹಾಕಬೇಕು, ಸೈಡಲ್ಲಿ ಕಟ್ಸ್ ಹಾಕಬೇಕು. ಕಟ್ಸ್ ಹಾಕಿ ಮ್ಯಾರಿನೇಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಅದು ಖಾರ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಒಂದು 1/2 ಅವರ್ ಮ್ಯಾರಿನೇಟ್ ಮಾಡಿದ್ರೆ ಸಾಕಾಗುತ್ತೆ. ಇದು ಬಾಂಗ್ಡಾ ಫಿಶು ಫ್ರೆಶ್ ಆಗಿರುತ್ತೆ. ಊರಲ್ಲೆಲ್ಲ ಇವಾಗ ಚೀಪಾಗಿದ್ರೂ ತುಂಬ ಫ್ರೆಶ್ ಆಗಿರೋದು ಕೊಡ್ತಾಯಿದ್ದಾರೆ. ಮ್ಯಾರಿನೇಟ್ ಮಾಡಿ ಮುಚ್ಚಿ ಒಂದು 1/2 ಅವರ್ ಬಿಟ್ಬಿಡೋದು. ಈ ಥರ ತವ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಫಸ್ಟ್ ಎಣ್ಣೆನ ಹಾಕ್ಕೋಬೇಕು. ಕರಿಬೇವು ಹಾಕಿ ಫ್ರೈ ಮಾಡಿದ್ರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಕರಿಬೇವನ್ನ ಕಿತ್ಕೊಂಡ್ಬಂದಿದೆ ಫ್ರೆಶ್ ಆಗಿ. ಅದನ್ನ ಇಟ್ಬಿಟ್ಟು ಅದ್ರ ಮೇಲೆ ಫಿಶ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಫಿಶನ್ನ ಈ ಥರ ರವೆ ಬರುತ್ತಲ್ಲ, ಚಿಕ್ಕ ರವೆ, ಬಾಂಬೆ ರವೆ, ಚಿರೋಟಿ ರವೆ, ಇಲ್ಲ ಉಪ್ಪಿಟ್ಟು ರವೆ ಏನಂತಾರೆ ಅದನ್ನು, ಅದರಲ್ಲಿ ಸ್ವಲ್ಪ 2 ಸೈಡು ಸ್ವಲ್ಪ ರವಾನ ಹಚ್ಚಿಬಿಟ್ಟು ತವ ಮೇಲೆ ಹಾಕಿದ್ರೆ 2 ಸೈಡು ಬೇಯೋ ತನಕ ಸ್ವಲ್ಪ ಬಿಡಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಕ್ಬೇಕು, ಹೈ ಫ್ಲೇಮಲ್ಲಿ ಇಕ್ಬಾರ್ದು, ಫುಲ್ ಹೊಗೆ ಆಗಿಬಿಡುತ್ತೆ ಅದು.
ಖಾರ ಎಲ್ಲ ಇರೋದ್ರಿಂದ ಲೋ ಫ್ಲೇಮಲ್ಲಿಟ್ಟು ಸ್ಲೋ ಆಗಿ ಫ್ರೈ ಮಾಡಬೇಕು. 2 ಸೈಡು ಚೆನ್ನಾಗಿ ಫ್ರೈ ಆಗುತ್ತೆ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಬಿಡಬೇಕು ಲೈಟಾಗಿ, ಇಲ್ಲಾಂದರೆ ಒಂಥರ ವೈಟಾಗಿ ಬೂದು ಥರ ಕಾಣಿಸುತ್ತೆ. ಇವಾಗ ಇದಾಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅದು ನಾವು ಹಾಕಿರೋ ಎಣ್ಣೆ ಜೊತೆಗೆ ಫಿಶಲ್ಲಿರೋ ಎಣ್ಣೆನೂ ಸೈಡಲ್ಲಿ ಬಿಟ್ಕೊಳ್ಳುತ್ತೆ, ಕಲರ್ ಚೇಂಜ್ ಆಗಿ ಗೊತ್ತಾಗುತ್ತೆ ಫಿಶ್ ಫ್ರೈ ಆಗಿರೋದು ನೋಡಿ. ಯಾವಾಗ ಇದು ವೈಟ್ ಇದಕ್ಕೂ ಇವಾಗ ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ. ಈ ಥರ ಚೆನ್ನಾಗಿ ಫ್ರೈ ಆದರೆ ಅದು ಮಸಾಲೆ ಟೇಸ್ಟೇ ಬೇರೆ ಥರ ಇರುತ್ತೆ. ಒಂದೊಂದಾಗಿ ನಿಧಾನಕ್ಕೆ ತಿರುವು ಹಾಕ್ಕೋಬೇಕು, ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅದು. ಇದಾಗಿದೆ, ಒಂದೊಂದಾಗಿ ಸರ್ವ್ ಮಾಡೋಣ. ಅದು ಬಿಸಿ ಬಾಳೆ ಎಲೆ ಮೇಲೆ ಬಿಸಿ ಫಿಶ್ನ ಬಾಳೆ ಎಲೆ ಮೇಲೆ ಹಾಕಿದ್ರೆ ಅದು ಸ್ಮೆಲ್ಲೇ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಚೆನ್ನಾಗಿ ರೆಡಿ ಆಗಿದೆ. ಅಂಗಳ ಫಿಶ್ ಫ್ರೈ ರೆಡಿ. ಇದು ನಮ್ಮ ತೋಟ. ಅಂಗಳದಲ್ಲಿರೋ ಹೂವಿನ ಗಿಡಗಳು ತುಂಬ ಇದ್ದವು, ಇವಾಗ ಸ್ವಲ್ಪ ಮಳೆ ಜಾಸ್ತಿ ಬಿದ್ದಿದ್ದಕ್ಕೆಲ್ಲ ಹೋಗ್ಬಿಟ್ಟಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೆ ತೋಟ, ನಮ್ಮ ಹೂವಿನ ಗಿಡ ಎಲ್ಲ ವಿಡಿಯೋ ಹಾಕ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.